ಕೊಬ್ಬಿದ್ದು ಲಿವರ್ ಅದನ್ನೆಲ್ಲ ಸೈಡಿಗೆ ತೆಗೆದಿಟ್ಕೊಂಡು ಮತ್ತೆ ಅದರೊಳಗಡೆ ಅಕ್ಕಿ ಕುದಿಸ್ಕೊಳ್ತಾ ಇದ್ದೀನಿ. ನಾನು ಅಕ್ಕಿ ಬೇಯಿಸ್ಕೊಂಡು ಅದು ಬಸ್ಕೊಳ್ತಾ ಇದ್ದೀನಿ. ಬಸಿದ ಮೇಲೆ ಅದು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅದು ಬಸಿದ ಮೇಲೆ ಅದು ಚಿಕನ್ ಒಳಗಡೆ ಹಾಕಿ ಫ್ರೈ ಮಾಡ್ಕೊಂಡಿರೋದು ಅದ್ರ ಮೇಲೆ ಹೋಗ್ತಿದ್ದೀನಿ. ಕೆಳಗಡೆ ಚಿಕನ್ ಇದೆ. ಚಿಕನ್ ಚೆನ್ನಾಗಿ ಬೆಂದಿದೆ ಮೇಲೆ ಅಕ್ಕಿ ಬೇಯಿಸಿದ್ದೀನಿ. ಅಂದ್ರೆ ಒಳಗಡೆ ಒಂದು ತರ ರುಚಿ ಬರೋವರೆಗೂ ಚೆನ್ನಾಗಿ ಬೇಯಿಸಿದ್ದೀನಿ. ಬೇಯಿಸ್ಬಿಟ್ಟು ಅದು ಬಸಿದ್ಬಿಟ್ಟು ಆ ಚಿಕನ್ ಮೇಲೆ ಹಾಕ್ತೇನೆ. ಆ ಚಿಕನ್ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಕೇಸರಿ ಬಾತಿಗೆ ಹಾಕ್ತಾರಲ್ಲ ಕಲರ್, ಜಾಫ್ರಾನ್ ಕಲರ್ ಅಂತ ಹೇಳ್ತಾರೆ ನಮ್ಮ ಬೀದರ್ ಸೈಡು, ಅದು ಜಾಫ್ರಾನ್ ಕಲರ್ ಹಾಕ್ತಾ ಇದ್ದೀನಿ. ಅದು ಹಾಕಿದ ಮೇಲೆ ಅದು ಈರುಳ್ಳಿ ಬೇಯಿಸಿ ಇಟ್ಕೊಂಡಿದ್ವಲ್ಲ, ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದೀವಿ, ಅದು ಎಣ್ಣೆ ಎಲ್ಲ ಹಾಕಿದ್ದ ಫ್ರೈ ಮಾಡಿದ್ದನ್ನ ಅನ್ನದ ಮೇಲೆ ಹಾಕ್ತಾ ಇದ್ದೀನಿ. ಸೈಡಿಗೆಲ್ಲ ಪೇಪರ್ ಇಟ್ಕೊಂಡು ದಮ್ ಕೊಡ್ತಾ ಇದ್ವಿ. ಪೇಪರ್ ಇಟ್ಕೊಂಡಾದ್ರೂ ಕೊಡ್ಬಹುದು, ಇಲ್ಲಾಂದ್ರೆ ಬಟ್ಟೆ ಇಟ್ಕೊಂಡಾದ್ರೂ ಕೊಡ್ಬಹುದು. ನಾವು ದಮ್ ಇಟ್ಟ ಮೇಲೆ 5 ರಿಂದ 10 ನಿಮಿಷ ಅದು ದಮ್ಮಿಗೆ, ಅಂದ್ರೆ ಉರಿ ಕೊಡಬಾರ್ದು ಕೆಳಗಡೆ, ಬರೀ ಬೆಂಕಿ ಮೇಲೆ ಮಾತ್ರ ದಮ್ಮಿಗೆ ಇಟ್ಬಿಡ್ಬೇಕು. ನಿಮಿಷ ಆಗಿದ ಮೇಲೆ ಅದನ್ನ ತೆಗೆದು ನೋಡ್ತಾ ಇದ್ದೀವಿ. ಚೆನ್ನಾಗಿ ಬೆಂದಿದೆ, ಎಲ್ಲಾನು ಕರೆಕ್ಟ್ ಆಗಿದೆ. ಇವಾಗ ಅದನ್ನ ತೋಪ್ ಹತ್ರ ಇಟ್ಟು ಮಾಡಿದ್ದ ಬಿರಿಯಾನಿನ ಇವಾಗ ಮನೆಗೆ ತರ್ತಾ ಇದೀವಿ. ಮನೆಗೆ ತಂದು ತೆಗೆದು ನೋಡ್ತಾ ಇದೀವಿ. ನೋಡಿ, ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ. ತಿನ್ನೋರಿಗೆ ಇದು ಬಾಯಿ ನೀರು ಬರಬಹುದು, ಯಾಕಂದ್ರೆ ತಿನ್ನೋರಿಗೆ ನಮ್ಗೆ ಒಂಥರ ಖುಷಿ ಅನಿಸ್ತಾ ಇದೆ. ಸೊ ತಿನ್ನೋರಿಗೆ ಎಷ್ಟು ಬಾಯಿ ನೀರು ಬರ್ತಾ ಇದೆ ಅಂತ ನಾನು ಊಹಿಸ್ಕೊಳಕ್ ಆಗ್ತಾ ಇಲ್ಲ. ತುಂಬಾ ಚೆನ್ನಾಗಿದೆ, ನೋಡಕ್ಕೆ ಎಷ್ಟೊಂದು ಚೆನ್ನಾಗಿದೆ ಅಂದ್ರೆ ತಿಂದ್ರೆ ಹೇಗಿರ್ತದೆ ಅಂತ ಊಹಿಸ್ಕೊಳಕ್ ಆಗಲ್ಲ. ಯಾಕಂದ್ರೆ ನಾನು ತಿನ್ನೋದಿಲ್ಲ, ಮಕ್ಕಳೇನೋ ಮಾಡು ಅಂತ ಹೇಳಿದ್ರು. ಅದಕ್ಕೆ ನಾವು ತೋಪಿನ ಹೋಗಿ ಮಾಡಿದೀವಿ. ಅದು ತೋಪಿನ ಪಕ್ಕದಲ್ಲೇ ಮನೆ ಇದೆ. ಆ ಮನೆಯಲ್ಲಿ ತಂದು ಅದು ತೆಗೆದು ನೋಡ್ತಾ ಇದೆ. ನೋಡಿ, ನೋಡಕ್ಕೆ ಎಷ್ಟು ಕಲರ್ ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದೇ ಇವಾಗ ತೆಗೆದು ನಾವು ಮಿಕ್ಸ್ ಮಾಡ್ತಾ ಇದ್ವಿ. ಮಿಕ್ಸ್ ಮಾಡಿ ಮಕ್ಕಳಿಗೆಲ್ಲ ಬಡಿಸ್ತಾ ಇದೀವಿ. ಸೊ ಬೆಂಗಳೂರಿನಲ್ಲಿ ಇರೋರು ಕೆಲವೊಬ್ರು ತಿಂದಿದ್ದಾರೆ. ಇದು ಟೇಸ್ಟ್ ನಮ್ ಬೆಂಗಳೂರಲ್ಲಿ ಯಾರು ಮಾಡಿಲ್ಲ. ಈ ತರ ಟೇಸ್ಟ್ ನಮ್ ಬೆಂಗಳೂರಿನಲ್ಲಿ ಸಿಗೋದಿಲ್ಲ ಅಂತ ಹೇಳಿದ್ದಾರೆ. ಇದು ಇನ್ನೊಂದು ಸ್ವಲ್ಪ ಖಾರ ಕಡಿಮೆ ಆಗಿದೆ, ಒಂಚೂರು ಖಾರ ಇದ್ರೆ ಇದು ಹೈದರಾಬಾದ್ ದಮ್ ಬಿರಿಯಾನಿ ಆಗಿರ್ತಿತ್ತು ಅಂತ ಹೇಳಿದ್ರು. ಸೊ ನಾನು ಹೇಳಿದೆ, ಇಲ್ಲಿರೋರು ಎಲ್ಲರೂ ಖಾರ ಸ್ವಲ್ಪ ಕಡಿಮೆ ಹಾಕಂತ ಹೇಳಿದ್ರು, ಅದಕ್ಕೆ ಕಡಿಮೆ ಹಾಕಿದೀವಿ ಅಂತ ಹೇಳಿದೀವಿ. ಸೊ ತುಂಬಾ ರುಚಿಯಾದ ಅಂತ ಹೇಳ್ಕೊಡ್ತಾ ಇದ್ದಾರೆ. ಪ್ರಿಯರೇ, ನೀವು ಒಂದು ಸಾರಿ ಟೇಸ್ಟ್ ಮಾಡಿ ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಹೇಗ್ ಮಾಡಿದ್ದೀನೋ ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.